ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ಸಫಾರಿ ಬೈ ವಿಶ್ಗೆ ಎಲ್ಲರನ್ನೂ ವೆಲ್ಕಮ್ ಮಾಡ್ತಾಯಿದ್ದೀನಿ. ಇವತ್ತು ನಾವು ಚಿಕ್ಕಮಂಗ್ಳೂರು ಟ್ರಿಪ್ಪಲ್ಲಿದ್ದೀವಿ. ಚಿಕ್ಕಮಂಗ್ಳೂರು ಟ್ರಿಪ್ಪಲ್ಲಿ ತುಂಬ ಜನ ಎಕ್ಸ್ಪ್ಲೋರ್ ಮಾಡದಿರೋಂಥ ಒಂದು ಜಾಗ ಉಕ್ಕಡ ಫಾಲ್ಸ್ ಅಂತ. ಸೊ ಅಲ್ಲಿಗೆ ಜರ್ನಿ ಇದೆ. ಈ ಒಂದು ಜರ್ನಿದಲ್ಲಿ ನಮಗೆ ಅನ್ಎಕ್ಸ್ಪೆಕ್ಟೆಡಾಗಿ ಮಳೆ ಸಿಕ್ಕಿದೆ. ಸಮ್ಮರ್ ಟೈಮಲ್ಲಿ ಏಪ್ರಿಲ್ ಮಂತಲ್ಲಿ ಚಿಕ್ಕಮಂಗ್ಳೂರಲ್ಲಿ ಮಳೆ ತುಂಬ ಬ್ಯೂಟಿಫುಲ್ಲಾಗಿದೆ. ಫುಲ್ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದೀವಿ. ಸೊ ಜಾಗಕ್ಕೆ ಹೋಗುವಂಥ ಜರ್ನಿ ನಿಮ್ಮ ಜೊತೆಗೆ ಶೇರ್ ಮಾಡೋಕೆ ಹೋಗ್ತಿದ್ದೀವಿ. ಲೆಟ್ಸ್ ಗೋ. ಅಶು ಆ್ಯಂಡ್ ಅವಿಕಾ ಸೇಫಾಗಿ ಛತ್ರಿ ಒಳಗಡೆ ಬರ್ತಿದ್ದಾರೆ. ಹಾಯ್ ಹಾಯ್. ನಂದೀಶ್, ರವಿಚಂದ್ರ, ನಂದೀಶಾ ಆ್ಯಂಡ್ ದಿನೇಶ್. ಇನ್ನೊಬ್ಬ ಇದ್ದಾನೆ, ಅವ್ನು ದಾರಿ ಹುಡ್ಕೊಂಡು ಮುಂದೆ ಹೋಗಿದ್ದಾನೆ. ಅವ್ನು ಹುಡ್ಕೊಂಡು ನಾವು ಹೊರಟಿದ್ದೀವಿ. ಅಲ್ಲೇ ಇದ್ದಾನೆ ದೂರದಲ್ಲಿ ರಂಜಿತ್ ಗೂಸೆ. ಆಗಲೇ ಹೇಳ್ದಂಗೆ ನಾವು ಹೋಗ್ತಾರಂಥ ಜಾಗ ಹೆಸರು ಉಕ್ಕಡ ಫಾಲ್ಸ್. ಈ ಫಾಲ್ಸ್ ಒಂದು ಕಾಫಿ ಎಸ್ಟೇಟ್ ಒಳಗಡೆ ಇದೆ ಚಿಕ್ಕಮಂಗ್ಳೂರಲ್ಲಿ. ಚಿಕ್ಕಮಂಗ್ಳೂರಿಂದ ಸುಮಾರು 40-45 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರುವಂಥ ಪ್ಲೇಸ್ ಇದು. ಸೊ ಎಕ್ಸ್ಟ್ರೀಮ್ ಲೆವೆಲ್ ಸ್ವಲ್ಪ ಕಾಫಿ ಎಸ್ಟೇಟಲ್ಲಿ ವಾಕ್ ಮಾಡಬೇಕಾಗುತ್ತೆ, ಸ್ಲೈಟಾಗಿ ಟ್ರೆಕ್ಕಿಂಗ್ ಮಾಡಬೇಕಾಗುತ್ತೆ. ಬಿಲೋ 10 ಇಯರ್ಸ್ ಇರೋರನ್ನ ಕರ್ಕೊಂಬರೋದು ಸೇಫ್ ಅಲ್ಲ ಅಂತ ಸುಮಾರು ಜನ ಹೇಳಿದ್ರು. ಬಟ್ ಸ್ಟಿಲ್ ನಾವು ಇಲ್ಲಿ ಗಂಟ ಬಂದಿದ್ದೀವಿ, ನೋಡೋಣ ಅಟ್ಲೀಸ್ಟ್ ಒಂದು ಪ್ಲೇಸ್ ಆದರೂ ಕವರ್ ಮಾಡೋಣ ಅಂತ ಹೋದ್ರಿ. ಆನ್ ದ ವೇದಲ್ಲಿ ಹೋಗ್ತಿದ್ದಾಗ ಸಿಗ್ದವ್ರೆಲ್ಲ ಹೇಳಿದ್ದು ಆಗೋದಿಲ್ಲ, ತುಂಬ ಕಷ್ಟ ಇದೆ, ಹೋಗಬೇಡಿ, ಮಳೆ ಬಂದಿದೆ, ಜಾರುತ್ತೆ ಅಂತ. ಸುಮಾರು ಜನ ಸಿಕ್ಕಿದಾಗ ಎಲ್ಲರೂ ಇದೇ ಒಪಿನಿಯನ್ ಹೇಳಿದಾಗ ನಮ್ಗೆ ಡೌಟ್ ಆಯಿತು. ಆದರೂ ಎಷ್ಟು ದೂರ ಆಗುತ್ತೆ ಅಷ್ಟು ದೂರ ವಾಕ್ ಮಾಡೋಣ, ಆಗಲ್ಲ ಅನ್ನೋ ಒಂದು ಪಾಯಿಂಟ್ ಬಂದಾಗ ನಿಂತ್ಕೊಂಡ್ಬಿಡೋಣ ಅಂತ ಅನ್ನಿಸ್ತು. ಸೊ ಅದೇ ರೀತಿಯೇ ಆಯಿತು. ಸುಮಾರು ಒಂದು 15-20 ಮಿನಿಟ್ಸ್ ವಾಕ್ ಮಾಡಿದ್ಮೇಲೆ ಒಂದು ಪಾಯಿಂಟ್ ಬಂದಮೇಲೆ ನಾವು ಇದಕ್ಕೆ ಮೇಲೆ ಜರ್ನಿ ಕಂಟಿನ್ಯೂ ಮಾಡೋಕ್ಕಾಗಲ್ಲ ಅನಿಸ್ತು. ನಾನು, ಅಶು ಮತ್ತು ಅವಿಕಾ 3 ಜನ ಆ ಒಂದು ಜರ್ನಿಯಲ್ಲಿ ಅಲ್ಲಿಗೆ ಸ್ಟಾಪ್ ಆದ್ರಿ. ಬಟ್ ಈ ಜರ್ನಿನ ನನ್ನ ಫ್ರೆಂಡ್ಸ್ ಕಂಟಿನ್ಯೂ ಮಾಡಿದ್ದಾರೆ. ಅವರು ಅಲ್ಲಿ ಹೋಗಿ ಆ ಒಂದು ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಿ ಚಿಕ್ಕಮಂಗ್ಳೂರಿನಲ್ಲಿ ಜಾಸ್ತಿ ಯಾರು ಎಕ್ಸ್ಪ್ಲೋರ್ ಮಾಡಿದಂಥ ಒಂದು ಉಕ್ಕಡ ಫಾಲ್ಸ್ನ ನಿಮಗೆ ತೋರಿಸ್ಬೇಕು ಅಂತ ನನ್ನ ಫ್ರೆಂಡ್ಸು ಡಿಸೈಡ್ ಮಾಡಿದ್ದಾರೆ. ಸೊ ಆದ ಕಾರಣ ನಾನು ನನ್ನ ಕ್ಯಾಮ್ರಾ ಮತ್ತು ಈ ಒಂದು ಬ್ಲಾಗ್ನ ಕಂಪ್ಲೀಟಾಗಿ ಅವ್ರ ಕೈಯಲ್ಲಿ ಕೊಟ್ಟಿದ್ದೀನಿ. ಇದಕ್ಕೆ ಮೇಲಿರುವಂಥ ಜರ್ನಿನ ನನ್ನ ಫ್ರೆಂಡ್ಸ್ ನಿಮಗೆ ತೋರಿಸ್ತಾರೆ. ಫೈನಲ್ ಆಗು ಸಕ್ಸಸ್ಫುಲಿ ನಾವು ಫಾಲ್ಸ್ ನಮಗೆ ಸಿಗಲಿಲ್ಲ. ಸೊ ಅದಕ್ಕೆ ಎಲ್ಲರೂ ಸಪ್ಪೆ ಮೊರೆ ಎತ್ತು ಹೋಗ್ತಾ ಇದ್ದಾರೆ. ರವಿಚಂದ್ರ ಆ್ಯಂಡ್ ದಿನೇಶ್ ಮುಂದೆ ಹೋಗ್ತಿದ್ದಾನೆ. ರೂಟ್ ಮ್ಯಾಪ್ ರಂಜಿತ್. ಹಾಂ ಹೇಳ್ಗು ಸರ್. ದಾರಿ ತೋರ್ಸೋಕ್ಕೆ ಅಂತ ತುಂಬ ಅಂಗಲಾಚ್ತಾ ಇದ್ದಾನೆ ರವಿಚಂದ್ರ ಹತ್ರ. ನಾನು ಮುಂದೆ ಹೋಗ್ಬೇಕಂತ ಭಯ ಬಿದ್ದೋಗ್ಬಿಟ್ಟಿದ್ದಾನೆ ಹುಡುಗ. 5 ಗಂಟೆ ಆಯಿತು, ಫುಲ್ ಕತ್ಲೆ ಆಗಿಬಿಟ್ಟಿದೆ ಅಂತ. ನಾನಿದ್ದೀನಿ ಏನೋ ಧೈರ್ಯದಲ್ಲಿ ಮುಂದೆ ಹೋಗ್ತಿದ್ದಾನೆ. ಹಾಂ ನೋಡ್ದೇನೋ. ಹಾಂ ನಾನೇ ಕಾರಣ ಗೈಸ್, ಹಾಂ ನೋಡು ಮಾತೇ ಬರಲ್ಲ ಮೂಗು ನನ್ನ ಮಗ. ಸರಿ, ನಾನು ಈಗ ಸದ್ಯಕ್ಕೆ ನಮ್ಮ ಹತ್ರ ಇರೋ ಅಪ್ಡೇಟ್ ಏನಂತ ಹೇಳಿದ್ರೆ ದಾರಿ ತಪ್ಪಿಸ್ಕೊಂಡ್ಬಿಟ್ಟಿದ್ವಿ. ಇವಾಗ ಮತ್ತೆ ನನ್ನಿಂದ ದಾರಿ ಕಂಡಿದ್ದೀವಿ. ನಾನೇ ದಾರಿ ಕಂಡಿದ್ದು. ಸೊ ಈ 3 ಜನನು, ಒಂದು ಮತ್ತು ಅಲ್ಲಿ ಹೋಗ್ತಾರೆ ಇವರಿಬ್ಬರೂ ನನ್ನ ದಾರಿ ತಪ್ಪಿಸಿದ್ರು. ನಾನು ಹೇಳಿದೆ ಇದೆಲ್ಲ ದಾರಿ, ನಾನು ಹೋಗೋದೇ ದಾರಿ ಅಂತ. ಈಗ ಹೋಗ್ತಾ ಇದ್ದೀವಿ. ಆಮೇಲೆ ಇದಕ್ಕೊಂದು ಟ್ಯಾಗ್ಲೈನ್ ಕೊಡೋಣ ಅಂದ್ಕೊಂಡಿದ್ದೀನಿ. ದಾರಿ ತಪ್ಪಿಸಿದ ರಂಜಿತ್, ದಾರಿ ತೋರಿಸಿದ ರವಿಚಂದ್ರ. ಹಾಂ, ಸೊ ಮುಂದೆ ಇನ್ನೂ ಕೆಲವೊಂದು ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ನಾವು ಅಂದ್ಕೊಂಡಿರೋದು ಇವಾಗ 4:59, 5-10 ಗಂಟೆ ವಾಕ್ ಮಾಡೋಣ. ಅದಾದಮೇಲೆ ಬೇಕಾದರೆ ದಾರಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಮತ್ತೆ ಟ್ಯಾಗ್ಲೈನ್ ಕ್ಯಾನ್ಸಲ್. ಸೊ ಸಿ ಯು ಸೂನ್. ಒಂದು ಬೀಪ್ ಆಗಬೇಕು ನಾನು ಇವಾಗ, ಯಾಕಂದರೆ ಈ ಮುಂದೆ ಹೋಗ್ತಾರೆ ಬ್ಲೂ ಕಲರ್ ಟಿ ಶರ್ಟ್ ಒಂದು ಬೈಬೇಕು. ತಿರ್ಗೋ ಈ ಕಡೆ. ರಂಜಿತ್ಗೆ ಹೊಟ್ಟೆ ಉರಿ ಭಯ ಬೀಳಿಸ್ತಾವ ನಮ್ಮನ್ನ. ಆನೆ ಲದ್ದಿ, ರಂಜಿತ್ ಲದ್ದಿ ಅಂತ. ಅಪ್ಡೇಟು 5:01, 2 ಮಿನಿಟ್ಸ್ ಆಗಿದೆ. ದೂರ ಕೊಡ. ಹಾಂ,
ನಿನ್ನ ಮುಖ ಅದು ಕಾಣಿಸ್ಲಿ. ತುಂಬ ಝೂಮ್ ಹಾಕಿದ್ರೆ ಹಿಂಗೆ ನನ್ನ ಮುದ್ದು ಮುಖ ನೋಡ್ತಾರೆ. ಹಾಂ, ಮಾತಾಡ್ದ ಮುಖ ಇವಾಗ. ನಡೆದಿರೋದೇ 2 ಮಿನಿಟ್ಸು. ಬರ ಬೇಗ, ಫಾಸ್ಟ್ ಒಂದು ಆ ಕಡೆ. ಹಾಂ, ಹಿಂಗೆ ಹೋಗ್ಬೇಕು ಬಾ. 2 ಮಿನಿಟ್ಸ್ ವಾಕ್ ಮಾಡಿಬಿಟ್ಟು ಅಲ್ಲಿ 20 ಮಿನಿಟ್ಸ್ ವಾಕ್ ಮಾಡಿದ್ದೀವಿ. ಆವಾಗೆಲ್ಲ ಈ ನನ್ನ ಮಗ ನಂಬಿದ್ರು, ಈಗ ನನ್ನ ನಂಬೋಕ್ಕಾಗಲ್ಲ 2 ಮಿನಿಟ್ಸ್ಗೆ. ಯಾವ ಕಡೆ ಹೋಗ್ಬೇಕು? ಎಲ್ಲರೂ ಫಾಲ್ಸ್ ಕಾಣಿಸ್ತಿದ್ಯಾ? ಸೌಂಡ್ ಕೇಳಿಸ್ತಿದೆ ನನಗೂ. ಇನ್ನು ಮೇಲೆ ಹೋಗ್ಬೇಕು. 3 ನಿಮಿಷ ನಡೆದ್ಬಿಟ್ಟು ಎಲ್ಲ ನೋಡಲ್ಲ, ಕಾಣಿಸ್ತಿದೆ. ಹಿಂದಿರೋದು ಹೋಗಿರೋದು ಅವ್ರು ಹೇಳಿದ ಲೀಸ್ ಇದೇನೆ ನೋಡು. ಕಾಲ್ದಾರಿ ಅಲ್ಲಿ ಇದೆ ನೋಡು. ಮೇಲೆ ಹತ್ತೋಣ ಬಾ. ಮೇಲೆ ಪ್ರಾಮಿಸ್ ನಂಗೆ ಅನ್ಸೋದು. ನನ್ನ ಫಾಲೋ ಮಾಡು. ಬರ ಬರ, ಕೇಳಿಸ್ತಿದ್ಯೋ? ನನ್ನ ಫಾಲೋ ಮಾಡು. ಬರ ಬರ, ನನ್ನ ಫಾಲೋ ಮಾಡಲ್ಲ ಇವರು. ಸೊ ಈಗಿನ ಅಪ್ಡೇಟ್ ಏನಂತ ಹೇಳಿದ್ರೆ 2 ದಾರಿ ಇದೆ. ಒಂದು ನನ್ನ ಹಿಂದೆ ಇರೋ ದಾರಿ, ಇನ್ನೊಂದು ನನ್ನ ಮುಂದೆ ಇರೋ ಕೆಳ ದಾರಿ. ಆಲ್ರೆಡಿ ನಮ್ಮ ಹುಡುಗ ಹೋಗ್ಬಿಟ್ಟಿದ್ದಾನೆ ಇದೇ ದಾರಿ ಅಂತ. ರಾಂಗ್ ಆಗಿ ಇವ್ರನ್ನ ನಂಬ್ಕೊಂಬಂದ್ರೆ ಅಷ್ಟೇ. ಗೂಸೇನೆ ಕರೆಕ್ಟ್. ಬನ್ನಿ ಹೋಗೋಣ. ಕೊನೆಗೂ ನನ್ನ ಸ್ನೇಹಿತರಿಗೆ ದಾರಿಯನ್ನು ತೋರಿಸಿದ್ದೀನಿ. ಫುಲ್ ಖುಷಿಲಿ ಹೋಗ್ತಿದ್ದಾರೆ ಮುಂದೆ ಎಲ್ಲರೂ. ಇದೇ ಖುಷಿ ಅಲ್ವಾ ಫ್ರೆಂಡ್ಸ್ ಬೇಕಾಗಿರೋದು? ನನ್ನ ಫ್ರೆಂಡ್ಸು ದಾರಿ ಏನು ಮಚ್ಚ? ಇಟ್ಸ್ ಅಮೇಜಿಂಗ್. ಏನೋ ಮಚ್ಚ, ನೀನೊಬ್ಬನೇ ಮಚ್ಚ ಅಲ್ಲ ದಾರಿ ತೋರಿಸೋದು. ನೀನೊಂಥರ ದಾರಿ ದೀಪಲ್ಲ. ನನಗೆ ಯಾವತ್ತೂ ಅಷ್ಟೇ ಕ್ರೆಡಿಟ್ ತೊಗೊಳಕ್ಕೆ ಇಷ್ಟ ಇಲ್ಲ. ಆದರೆ ಗೊತ್ತಾಗಬೇಕು ಜನಕ್ಕೆ ನಾವು ಕಷ್ಟಪಟ್ಟಿಲ್ವಾ. ಇನ್ನೂ ಒಂದು 5 ನಿಮಿಷ ಆಗುತ್ತೆ. ಟೈಮ್ನ ಅಪ್ಡೇಟ್ ಬಂದು 5:11. ಒಂದು 15-20 ಮಿನಿಟ್ಸ್ ನಡೆದಿದ್ದೀವಿ. ಅಲ್ಲಿ ಒಬ್ಬ ಲೋಕಲ್ ಆಲ್ರೆಡಿ ಹೇಳಿದ್ದ ಈ ಥರ ಹಿಂಗೆ ಹತ್ತೋದಿರುತ್ತೆ ಅಂತ. ನಾನು ಇದನ್ನೇ ಹೇಳ್ತಾ ಇದ್ದೀನಿ ಇವ್ರಿಗೆಲ್ಲನೂ, ಹಿಂಗಿರುತ್ತೋ ಬಂದ್ರೋ ಈ ದಾರಿ ಅಂದರೆ ಯಾವುದೋ ದಾರಿ ಕರ್ಕೊಂಡು. ಸೊ ಸ್ವಲ್ಪ ಅಡ್ವೆಂಚರ್ ಆಗಿದೆ ಹತ್ತೋದು. ಬಟ್ ವಿ ಆರ್ ದ ಎಕ್ಸ್ಪ್ಲೋರರ್. ಹಾಂ, ಇದನ್ನು ಹತ್ಬಿಟ್ಟು ಮುಂದಿನ ಅಪ್ಡೇಟ್ ಕೊಡ್ತೀನಿ. ಗಾಯ್ಸ್, ಹಿಯರ್ ಇಸ್ ದ ಮ್ಯಾಜಿಕ್. ಸೊ ವಿ ಫೈನಲಿ ರೀಚ್ಡ್. ಫಾಲ್ಸ್ ತೋರಿಸ್ತೀನಿ ನಿಮಗೆ. ಸಖತ್ ಅಡ್ವೆಂಚರ್ ಆಗಿತ್ತು. ಇಟ್ಸ್ ನಾಟ್ ಈಸಿ. ಸಿಕ್ಕಾಬಡೆ ಕಷ್ಟಪಟ್ಟು ಬಂದಿದ್ದೀವಿ ಆ್ಯಂಡ್ ಇಟ್ಸ್ ರಿಯಲಿ ವರ್ತ್ ಇಟ್. ನಾನು ಫಾಲ್ಸ್ ಹೆಂಗಿದೆ ಅಂತ ತೋರಿಸ್ತೀನಿ. Peaceful. Guys, ಫುಲ್ ಖುಷಿ ಆಗ್ತಿದೆ, ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ತುಂಬ ಕಷ್ಟಪಟ್ಟು ಬಂದಿದ್ದೀವಿ, ಬಿಡಬಾರ್ದು ಅನ್ನೋ ಒಂದು ಹಠದಲ್ಲಿ ಬಂದಿದ್ದೀವಿ. ಸೊ ಈ ಅಡ್ವೆಂಚರ ನೀವೆಲ್ಲ ಟ್ರೈ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಯಾಕಂತ ಹೇಳಿದ್ರೆ ಕಷ್ಟ ಇದೆ, ಲಿಟ್ರಲಿ ಕಷ್ಟ ಇದೆ. ಯಾಕಂದರೆ ಇಲ್ಲಿ ಯಾವುದೇ ರೀತಿ ಸೇಫ್ಟಿ ಪ್ರಿಕಾಷನ್ಸ್ ಅಂತ ಯಾರೂ ಇರಲ್ಲ. ಸೊ ಬಿ ಕೇರ್ಫುಲ್ ಏನಾದರೂ ನೀವು ಪ್ಲ್ಯಾನ್ ಮಾಡಿದ್ರೆ. Guys,
ಆಗಲೇ ತೋರಿಸಿದ್ದಲ್ಲ ಮೇನ್ ವ್ಯೂ. ಈಗ ನಾನು ತೋರಿಸ್ತೀನಿ ನೋಡಿ ಮೇನ್ ವ್ಯೂನ. ಸೊ ತುಂಬ ಕಷ್ಟಪಟ್ಟು ಇಲ್ಲಿ ನಾವು ಆಗಲೇ ನಿಂತ್ಕೊಂಡಿದ್ವಿ, ಇಲ್ಲಿಂದ ನೋಡ್ತಾ ಇದ್ವಿ. ಆದರೆ ನಾನು ಹೇಳಿದೆ ಮೇಲೆ ಹೋಗೋಣ, ಇನ್ನು ಸ್ವಲ್ಪ ಸೇಫ್ಟಿ ಇದೆ ಹತ್ತಕ್ಕೆ ಅಂತ. ಬಟ್ ಮಳೆ ಬರ್ತಿದೆ, ಆದರೂ ಸ್ವಲ್ಪ ಹುಷಾರಾಗೆಲ್ಲ ಬಂದ್ವಿ ನಾವು. ಮೇ ಬಿ ನನ್ನ ವಾಯ್ಸ್ ಕೇಳಿಸಿದೆಯಲ್ಲೋ ಗೊತ್ತಿಲ್ಲ. ಅಲ್ಲಿ ಕೆಳಗಡೆಯಿಂದ ಮತ್ತೆ ಮೇಲೆ ಬಂದು ಹತ್ತಿ ನೋಡಿದಾಗಂತೂ ಬ್ಯೂಟಿಫುಲ್, ಇಟ್ಸ್ ರಿಯಲಿ ಬ್ಯೂಟಿಫುಲ್. ನನ್ನ ಫ್ರೆಂಡು ಆಟ ಆಡ್ತಾ ಇದ್ದಾನೆ. ಬೇಗ ಬಂದಿದ್ರೆ ಇನ್ನೂ ಟೈಮ್ ಸ್ಪೆಂಡ್ ಮಾಡ್ಬೋದಿತ್ತು. ಸೊ ನೀವು ಕೂಡ ಪ್ಲ್ಯಾನ್ ಮಾಡಿಕೊಂಡು ಬೇಗ ಬನ್ನಿ. ಆ್ಯಂಡ್ ಇದು ಡೀಪ್ ಫಾರೆಸ್ಟಲ್ಲಿರೋ ಕಾರಣ ಬೇಗ ಕತ್ಲೆ ಆಗಿಬಿಡುತ್ತೆ. ಸೊ ಅದಕ್ಕೆ ಈಗ ನಾವು 5:30 ಆಗಿದೆ ಆಲ್ಮೋಸ್ಟು. ನನ್ನ ಫ್ರೆಂಡು ಕೂಡ ಆಲ್ರೆಡಿ ಅವನು ರಿಟರ್ನ್ ಹೋಗಿರೋ ಕಾರಣ ವೆಯ್ಟ್ ಮಾಡ್ತಾ ಇದ್ದಾನೆ. ಅವನು ಫೋನ್ ಮಾಡಿದ್ದ ಬೇಗ ಬನ್ನಿ ಅಂತ. ಸೊ ವಿ ಆರ್ ಗೋಯಿಂಗ್ ಬ್ಯಾಕ್. ಆ್ಯಂಡ್ ಇದು ನನ್ನ ಫ್ರೆಂಡ್ಸು ಕಷ್ಟಪಡ್ತಾ ಇರೋ ರೀತಿ ಇಳಿಯೋದಕ್ಕೆ. ಹೇಳಿ ಮಚ್ಚ. ಏಯ್ ನಾವಿದ್ದೀವಿ ಬಾರೋ ನಿನಗೆ. ಅವನು ಸ್ವಲ್ಪ ನಾಟಕ ಮಾಡೋದು ಜಾಸ್ತಿ. ನಿನ್ನೆ ಶಿಲ್ಲ ಲಿಟ್ರಲಿ ಮಂಜುಮಲ್ ಬಾಯ್ಸ್ ಫೇಲ್ಯೂರ್ ಆದ್ರು, ನಾವು ಸಕ್ಸಸ್. ಸೊ ಸಮಯ ಈಗ 5:37. ವಿಡಿಯೋ ಸಿಕ್ಕಾಬಿಟ್ಟೆ ಲೆಂತ್ ಆಗ್ತಿದೆ. ಆದ್ರೂ ಎಷ್ಟೇ ಲೆಂತ್ ಇದ್ರೂ ಪ್ರತಿಯೊಂದು ಸೆಕೆಂಡು ಕೂಡ ವರ್ತು. ಆ್ಯಂಡ್ ರಿಯಲಿ ಇಟ್ಸ್ ಕಂಪ್ಲೀಟ್ಲಿ ಅಡ್ವೆಂಚರ್. ನಮಗೆ ಲೈಫ್ ಟೈಮ್ ಮಿಸ್ಸಿಂಗ್ ಇತ್ತು ನಿಮಗೆ, ನೀನು ಹೋಗ್ಬಿಟ್ಟಿದ್ದೀನಿ. ಸೊ ಇಲ್ಲಿರೋ ಹುಡುಗ ಹೋಗ್ತೀನಿ ಅಂತ ಅರ್ಧ ದಾರಿ ಹೋಗ್ಬಿಟ್ಟಿದ್ದ. ಆದರೆ ನಮ್ಮ ಹುಡುಗ ಬೂಸೆ ಅವನ್ನ ಕಾಡಿ ಬೇಡಿ ಬಾರೋ ಅಂತ ಹೇಳಿ ಕರೆಸ್ದ. ದಾರಿ ಅಂತೂ ತುಂಬ ಕಷ್ಟ ಆಗ್ತಿತ್ತು. ಸೊ ದಾರಿಗಳೆಲ್ಲ ಹೆಂಗಿದೆ ಗೊತ್ತಾ, ಈ ಯಾವ್ದು ಮಚ್ಚ ರಂಗಿತರಂಗ, ಈ ವಿಕ್ರಾಂತ್ ರೋಣ, ಈ ಮೂವೀಸ್ಗಳೆಲ್ಲನೂ ಇರ್ತಾವಲ್ಲ, ಕಾಫಿ ತೋಟ, ಕಂಪ್ಲೀಟು ವೆಸ್ಟರ್ನ್ ಘಾಟ್ಸು. ಹಾಂ ಹಾಂ ಅದು ಬೇಡ ಮುಚ್ಚ. ಯಾಕೆ? ಸೊ ಮಕ್ಕಳನ್ನ ಇಲ್ಲಿ ಅದೇ ತುಂಬ ಚಿಕ್ಕ ಬೇಬಿಗಳು, ಬಿಲ್ಲೋ 5 ಇಯರ್ಸು ಇರೋರು ಬರೋದು ಆಗೋದೇ ಇಲ್ಲ. ಯಾಕಂದರೆ ಅವ್ರನ್ನ ಎತ್ಕೊಳ್ಬೇಕಾಗತ್ತೆ. ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಅಬೌಟ್ 10 ಏಜ್ ಇರೋರು ಮೇ ಬಿ ಹತ್ಬೋದು ಅನಿಸುತ್ತೆ. ದಿಸ್ ಇಸ್ ನಾಟ್ ಫಾರ್ ಕಿಡ್ಸ್ ಅಂತ ಅಂದ್ಕೊಳ್ತೀನಿ. ಈ ವಿಸಿಟು ಬರೀ ಅಡ್ವೆಂಚರರು ಆಗಿರೋರು ಮಾತ್ರ. ಸುಮ್ಮನೆ ಈ ಹಿಂದೆ ಬರ್ತಾನಲ್ಲ ಬ್ಲೂ ಟಿ ಶರ್ಟು, ಖಾಲಿ ಪೊಲಿ ಹೊಡ್ಕೊಂಡು ಬರೀ ಮಚ್ಚ ಇದೆಲ್ಲ ಹಾಕೋಕ್ಕಾಗಲ್ಲ. ಅಲ್ಲಿ ಮಾತಾಡೋದು ಕರೆಕ್ಟಾಗಿ ಮಾತಾಡು. ಅದೇ ನನ್ನ ಹೆಸರು ಅಲ್ಲಿ ಹೋಗಿ ಸೌಂಡ್ ಕೇಳಿಸೋದಕ್ಕೆ. ಸೊ ಈ ದಾರಿ ಗೂಸೆ ತೋರಿಸ್ತಾ ಇದ್ದ. ನಾನು ಈ ದಾರಿ ಹೋಗೋಣ ಅಂತ ಹೇಳಿದೆ. ಈ ದಾರಿಯಿಂದನೇ ಆ ಫಾಲ್ಸ್ ನೋಡೋಕ್ಕಾಗಿದೆ ನಾವು. ಸೊ ಟ್ಯಾಗ್ಲೈನ್ ಅಂತೂ ಕನ್ಫರ್ಮ್, ದಾರಿ ತಪ್ಪಿಸಿದ ರಂಜಿತ್, ದಾರಿ ತೋರಿಸಿದ ರವಿಚಂದ್ರ. ನನ್ನ ಫ್ರೆಂಡ್ಸು ಆಲ್ರೆಡಿ ಕಾರ್ ಇರೋ ಜಾಗದಲ್ಲಿ ಹೋಗ್ಬಿಟ್ಟಿದ್ದಾರೆ. ಈ ವಿಡಿಯೋನ ನಾನು ಎಂಡ್ ಮಾಡ್ಬೇಕು ಅಂದ್ಕೊಳ್ತಾ ಇದ್ದೀನಿ ಒಂದು ಲೈನ್ ಹೇಳೋ ಮೂಲಕ. ಏನಂತ ಹೇಳಿದ್ರೆ, ಸೊ ಆಲ್ರೆಡಿ ತುಂಬ ದೊಡ್ಡವರು ಹಿಂದೆನೇ ಹೇಳಿಬಿಟ್ಟಿದ್ದಾರಂತೆ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ. ಇದು ಸೀರಿಯಸ್ಸಾಗಿ ಫಾಲೋ ಮಾಡಿದ್ರೆ ಮನುಷ್ಯ ಅಂತ ಹುಟ್ಟಿ ಒಂದು ಸಾರ್ಥಕತೆ ಇರಬೇಕು ಅಂತ ಹೇಳ್ತಾರಲ್ಲ, ಅದು ನಿಮಗೆಲ್ಲ ಸಿಗುತ್ತೆ. ಸೊ ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು.